ತಾಯಿಯಾಗಿ, ಮಗಳಾಗಿ, ಸಹೋದರಿಯಾಗಿ, ಸ್ನೇಹಿತೆಯಾಗಿ, ಹೆಂಡತಿಯಾಗಿ, ಸೊಸೆಯಾಗಿ ಸ್ಥಾನ ತುಂಬಿರುವ ಹೆಣ್ಣಿನ ಬಗ್ಗೆ ನಿಮಗೆಷ್ಟು ಗೊತ್ತು? ಒಂದು ಹೆಣ್ಣು ದೇವರ ಹತ್ತಿರ ತನ್ನ ಬಗ್ಗೆ ಎಂದೂ ಏನನ್ನೂ ಕೇಳಲ್ಲ. ಆದರೆ ತನ್ನ ಮಕ್ಕಳು ಮತ್ತು ಗಂಡನ ಬಗ್ಗೆ ಕೇಳದೆ ಸುಮ್ಮನೆ ಇರೋಳೇ ಅಲ್ಲ. ಒಂದು ಹೆಣ್ಣಿನ ಜೀವನ ಬಂಗಾರ ಆಗಬೇಕೆಂದ್ರೆ ಕೈ ಹಿಡಿಯುವವನು ಬಂಗಾರದಂತಹ ಪ್ರೀತಿ ತೋರಿಸಬೇಕು. ಕೆಜಿಗಟ್ಟಲೆ ಬಂಗಾರ ತಂದು ಕೊಟ್ಟರೂ ಹೆಣ್ಣು ಒಲಿಯುವುದಿಲ್ಲ. ಬಂಗಾರದಂತಹ ಪ್ರೀತಿ ತೋರಿದರೆ ಒಲೆಯದ ಹೆಣ್ಣೇ ಇಲ್ಲ. ಎಲ್ಲರೂ ಹೇಳೋದು ಹೆಣ್ಣಿನ ಮನಸ್ಸು ಚಂಚಲ ಅಂತ. ಹೇಳೋರಿಗೆ ಏನು ಗೊತ್ತು, ಹೆಣ್ಣು ತನ್ನ ಮನಸ್ಥಿತಿ ನೋಡಿಕೊಂಡು ತನ್ನ ಮನಸ್ಥಿತಿ ಬದಲಾಯಿಸುತ್ತಾಳೆ ಅಂತ. ಹೆಣ್ಣಿನ ಸಹನೆ ಹಾಗೂ ತಾಳ್ಮೆ ಅವಳ ಬಲವೇ ಹೊರತು ಅಸಹಾಯಕತೆ ಅಥವಾ ದೌರ್ಬಲ್ಯವಲ್ಲ. ಹೆಣ್ಣಿನ ಹೃದಯದಲ್ಲಿ ಸ್ಥಾನ ಪಡೆಯುವುದು ತುಂಬ ಕಷ್ಟ. ಆದರೆ ಒಂದು ಹೆಣ್ಣು ಯಾರಿಗಾದರೂ ಹೃದಯದಲ್ಲಿ ಸ್ಥಾನ ಕೊಟ್ಟರೆ ಕೊನೆ ಉಸಿರಿರೋವರೆಗೂ ತಾಯಿ ಥರ ಕಾಪಾಡ್ತಾಳೆ. ಹೆಣ್ಣಿಗೆ ಪ್ರೀತಿಸೋದು ಗೊತ್ತು. ಆ ಪ್ರೀತಿಗೆ ಬೆಲೆ ಸಿಕ್ಕದೆ ಹೋದಾಗ ಅದನ್ನು ಬಿಟ್ಟು ಸ್ವಾಭಿಮಾನದಿಂದ ಬದುಕೋದು ಗೊತ್ತು. ತನ್ನೆಲ್ಲ ಭಾವನೆಗಳಿಗೆ ಬೀಗ ಬಿಗಿದು ಮುಖದ ಮೇಲೆ ನಗು ಬೀರುವವಳು ಹೆಣ್ಣು ಮಾತ್ರ. ಒಂದು ಹೆಣ್ಣನ್ನು ಅಗತ್ಯಕ್ಕಿಂತ ಹೆಚ್ಚು ಅರ್ಥ ಮಾಡಿಕೊಂಡರೆ ಅಳತೆ ಮೀರಿ ಪ್ರೀತಿಸುವವಳು. ಒಂದು ಹೆಣ್ಣು ಎಷ್ಟೇ ಸುಖವಾಗಿ ಬೆಳೆದಿದ್ದರೂ ಅವಳ ಅದೃಷ್ಟ ಮತ್ತು ದುರಾದೃಷ್ಟ ನಿರ್ಧಾರ ಆಗುವುದು ಅವಳ ಮದುವೆಯ ನಂತರವೇ. ಹೆಣ್ಣು ತನ್ನ ಜೀವನದಲ್ಲಿ ಬಣ್ಣ ಬಣ್ಣದ ಕನಸುಗಳನ್ನು ಕಟ್ಟಿಕೊಂಡಿರುತ್ತಾಳೆ. ಸಾಧ್ಯವಾದರೆ ಆ ಕನಸುಗಳಿಗೆ ಬಣ್ಣ ತುಂಬುವ ಪ್ರಯತ್ನ ಮಾಡಿ. ಕಪ್ಪು ಮಸಿ ಬಳಿಯುವ ಪ್ರಯತ್ನ ಮಾಡಬೇಡಿ. ಒಂದು ಹೆಣ್ಣಿನ ಮನಸ್ಸು ಪುಟ್ಟ ಮಗುವಿನಂತೆ. ಅವಳಿಗೆ ಎಷ್ಟೇ ನೋವಾದರೂ ಅಳುತ್ತಾಳೆಯೇ ಹೊರತು ತನ್ನೊಳಗಿನ ನೋವನ್ನು ಯಾರಲ್ಲಿಯೂ ಹೇಳಲ್ಲ. ಹೆಣ್ಣಿನ ಅಂದವನ್ನು ನೋಡೋಕೆ 2 ಕಣ್ಣಿರಬೇಕು ನಿಜ. ಆದರೆ ಅವಳ ಅಂತರಂಗವನ್ನು ನೋಡೋಕೆ ಸ್ವಚ್ಛ ಮನಸ್ಸು ಇರಬೇಕು. ಹೆಣ್ಣಿನ ಜೀವನ ಎಂಥದ್ದು? ಬಯಸಿದ್ದು ಬರೋದಿಲ್ಲ, ಅಂದುಕೊಂಡಿದ್ದು ಆಗೋದೂ ಇಲ್ಲ, ಇಷ್ಟಪಟ್ಟಿದ್ದು ಇರೋದೂ ಇಲ್ಲ, ಇರೋದು ಇಷ್ಟ ಆಗಲ್ಲ. ಗಂಡು ಮೌನವಾಗೋದು ಜವಾಬ್ದಾರಿ ಹೆಚ್ಚಾದಾಗ. ಆದರೆ ಹೆಣ್ಣು ಮೌನವಾಗೋದು ತನ್ನವರೇ ತನ್ನ ಅರಿಯದಿದ್ದಾಗ. ಎಲ್ಲರ ಮುಂದೆ ಪ್ರೀತಿ ಮಾಡದಿದ್ದರೆ ಅವಳನ್ನು 4 ಗೋಡೆಯ ನಡುವೆ ಹಾಳು ಮಾಡಬೇಡಿ. ಹೆಣ್ಣಿನ ಗುಣ ಅವಳ ಸೌಂದರ್ಯಕ್ಕಿಂತಲೂ ದೊಡ್ಡದು. ಹೆಣ್ಣಿನ ನೋವು ಆಲಿಸುವುದಕ್ಕೆ ತಾನು ಹುಟ್ಟಿರುವ ಮನೆಯಲ್ಲಿಯೇ ಕೊನೆಗೊಂದು ದಿನ ಜಾಗವಿರುವುದಿಲ್ಲ. ಹೆಣ್ಣು ನಗುತ್ತಾ ಇದ್ರೇನೇ ಚಂದ. ದಯವಿಟ್ಟು ಯಾರು ಹೆಣ್ಣಿನ ಭಾವನೆಗಳ ಜೊತೆ ಆಟ ಆಡಬೇಡಿ. ಅವಳ ಒಂದೊಂದು ಕಣ್ಣೀರ ಹನಿಯು ನಿಮ್ಮ ಸೋಲಿಗೆ ಸಮಾನ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.